ಹೋಗಿ ಸರ್ಕಾರಪ್ಪ ಅಲ್ಲಿ ಹೆಣ್ಮಕ್ಳಿಗೆ ಅಡ್ಡ ಹೇ ಸುಂದರಿ, ಕಲಿವೀರನನ್ನು ಜಯಿಸುವುದು ನಿನ್ನಿಂದ ಸಾಧ್ಯವಿಲ್ಲ. ಏತಕ್ಕೆ ಆಗೋದಿಲ್ಲ ಸುಂದರಿ? ಆತ ಏ ಪ್ರಾಣಕಾಂತಿಯೇ, ಕಲಿವೀರನನ್ನು ಸಾಮಾನ್ಯದವನೆಂದು ತಿಳಿದುಕೊಳ್ಳಬೇಡ. ವೀರಾಭಿಮಾನಿ ಮಗನು ಏನಾದರೂ ಸಾಮಾನ್ಯದೊಂದು ತಿಳ್ಕೊಂಡ್ರಿ ಆತ ಹೇ ಪ್ರಾಣಕಾಂತಿಯೇ, ಆ ಕಲಿವೀರನು ನಿನ್ನನ್ನು ಏನಾದರೂ ಮಾಡಿದರೆ ನನ್ನ ಗತಿ ಏನು ಮಾಡುದು ಸುಂದರಿ? ಸುಮ್ಮನೆ ನಿನ್ನ ದರದ ಆಸೆಯನ್ನು ಬಿಡು. ನಮ್ಮ ಹರ ಮಂದಿರಕ್ಕೆ ಹೋಗ ನಡೀರನ್ನ ಬರುವುದಿಲ್ಲ ಸುಂದರಿ. ಏನೇ ಉತ್ತರದ ಕುಮಾರಿಯಾದ ಐರಾವತಿ, ನಿಮ್ಮ ಅಪ್ಪನಂತ ನಮ್ಮ ಅಪ್ಪನ ಏನಾದರೂ ಅಡಗಡಿ ಎಂದು ತಿಳಿದಿರುವಿಯಾ? ಎಲೆ ಉತ್ತಮುಂಡೆ, ತನ್ನ 16ನೇ ವಯಸ್ಸಿನಲ್ಲಿ ಚಕ್ರಬಿಂಬ ಕೋಟಿ ಬೇದಿಸಿ 11 ಅಕ್ಷರ ಸೈನ್ಯಗಳು ಪರಬಲಿನತನಾದ ಕೌರವರ ಬಲವನ್ನು ನುಚ್ಚು ನೇರ ಮಾಡಿ ಕೊನೆಗೆ ನನ್ನದವಳ ಮಾಡಿದ ವೀರ ಸ್ವರ್ಗವನ್ನು ಏರಿದ ನಮ್ಮ ತಂದೆಯಾದ ವೀರಾಭಿಮಾನಿನೇ. ಎರೆ ಉಚ್ಚಮುಂಡೆ, ವೀರಾತಿ ರಥ ಮಾರಾತಿಕರು ನಮ್ಮ ತಂದೆಯನ್ನು ಜಯಿಸಲಾರದೆ ಮೋಸದಿಂದ ಕೊಂದರು. ಹೆಚ್ಚಿಗೆ ಮಾತನಾಡಬೇಡ ಮೂಢಮತಿ, ಮಾಡಿಬಿಡುವೆ ನಿನ್ನ ಅತಾಹತೆ. ಹೇ ಪ್ರಾಣಕಾಂತಿಯೇ, ಪ್ರಿಯ ಹೇ ಪ್ರಿಯ, ಹೇಳಲೆ ಹೇಳು ಸುಂದರಿ. ಅನುರಾಗದ ಆನಂದವೋ ಬಹುಜನ್ಮದ ನಮ್ಮ ಸಂಬಂಧವೋ. ಹೇ ಪ್ರಿಯ, ಆತ ಹೇ ಪ್ರಾಣಕಾಂತಿಯೇ, ನೀನು ನನ್ನ ಜೊತೆಯಲ್ಲಿ ಹೇಳುವಾಗ ಹೇಗಾಗದಂದರೆ ಹೇಗಾಗೋದು ಸುಂದರಿ? ಹೂವಾಗೆ ಹೂವಾಗೆ ಜೇನಾಗೆ ಜೇನಾಗೆ ಹೇ ಕಾಂತಿ, ನಿನ್ನ ನೋಡಿದ ಮಗಲ್ಲಿ ಇಂದು ನಿನ್ನ ಕೋಡಬಾಗೆ ಅಂತರ
ಕುರ್ಸಪ್ಪ ನೀರು ಕುರ್ಸ. ಆಹೇ ಪ್ರಾಣಕಾಂತಿಯೇ, ನಾನು ಎಷ್ಟು ವಿಧವಿಂದ ಹೇಳಿದರೂ ನೀನು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ. ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ. ನಿಮ್ಮ ತಂದೆಯಾಗಿ ನೀನು ಪಂಥವನ್ನು ಕೊಟ್ಟು ಹೋಗುವುದು ಸರಿಯಲ್ಲ. ಏತಕ್ಕೆ ಸರಿಯದ ಸುಂದರಿ? ನಿನ್ನ ಪ್ರಾಣಕ್ಕೇನಾದರಾದರೆ ನನ್ನ ಗತಿ ಏನು? ಅದು ಭೂತ ಭವಿಷ್ಯತ್ವವನ್ನು ಏನಾದರೂ ಗೊತ್ತಿರುವುದ ಸುಂದರಿ? ಮನೆಯನ್ನಾದರೂ ಆಸೆಯನ್ನು ಬಿಡು, ನಮ್ಮ ಹೊರ ಮಂದಿರಕ್ಕೆ ಹೋಗಿ ನಡಿಕಾಂತ ಗುಣವಂತ. ಎಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಸುಂದರಿ? ಆಹೇ ಮೋಹನಂಗಿ, ಶ್ರೀಮನ್ನಾರಾಯಣ ಪಾದ ಅಂತಃಕರಣದಿಂದ ಅಪಜಯ ಎಂಬುದನ್ನು ನಾನು ಇಂದ್ರಜಿನವರಿಗೆ ಕಾಣಲಿಲ್ಲ. ಆಹೇನಲ್ಲಿ ಭದ್ರೇಶ್ವರ ಕೇತು, ಮೂಲ ಭಾರತ, ಉತ್ತರ ಕುರ್ರಗಳ, ಉತ್ತರ ಚಾಂಗಲದ, ಉತ್ತರ ಪ್ರದೇಶಗಳ ವಶಪಡಿಸಿಕೊಂಡ ಬಳಿದ ವೀರಾದಿ ವೀರ ಪರೀಕ್ಷಿತ ರಾಜನ ಮುಂದೆ ಆ ಕಲಿಯ ಮನರಿ ಕುರಿಯಂ ಎನ್ನಗೆ ಈಡಾಗಬಲ್ಲನೆ. ಹಾಗೆ ರಮಣೆ, ರಮಣ, ಎನ್ನ ಎದುರಿನೊಳಗೆ ಕೊಟ್ಟ ನಿಲ್ಲವನ ಕಾಂತಿಯೇ, ಬಿಡ ನಿನ್ನ ಮನಸ್ಸಿನ ಚಿಂತೆ. ಸುಂದರ, ಹಾಗೆ ಸುಂದರಿ, ನಾನು ಎಷ್ಟು ವಿಧವಿಂದ ಹೇಳಿದರೂ ನಿನ್ನ ಹಠವನ್ನು ಬಿಡಲಿಲ್ಲ. ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ? ನನ್ನ ಮಾತನ್ನು ಕೇಳಲಿಲ್ಲ. ಸಹಜವಾಗಿ ಕೇಳುವುದಿಲ್ಲ ಸುಂದರಿ. ತಪ್ಪಡೆ ಬೀಳ್ಬೇಡ್ರಪ್ಪ, ತಪ್ಪಡೆ ಬೀಳ್ಬೇಡ್ರು. ತಪ್ಪಡೆ ಬೀಳ್ಬೇಡ್ರಪ್ಪ, ತಪ್ಪಡೆ ಬೀಳ್ಬೇಡ್ರ, ತಪ್ಪಡೆ ಬೀಳ್ಬೇಡ್ರ, ತಪ್ಪಡೆ. ದೊರೆಯಲಾಗಿದೆ, ಗೆಲನವಾಗಿದೆ, ನಾನಿನ್ನ ವಂದಿಸಿದೆ, ನಾನು ನೀನು ಒಂದಾಗಿದೆ. ಆತ ಹಾಗೆ ಪ್ರಾಣಕಾಂತಿಯೇ, ಅಲ್ಲ, ಹಾಗೇನಲ್ಲ ನಾನೇ ನಾನೇದ ಒಂದಾದ ಅರಮನೆಯಲ್ಲಿರಬೇಕು ಸುಂದರ, ಇಂಥ ಸಮಾಜದಲ್ಲಿ ಇರಬಾರದು ಸುಂದರಿ. ಹಾಗೆ ಪ್ರಾಣಕಾಂತಿಯೇ, ಆಮೇಲೆ ಏನು ಸುಂದರಿ? ಆಮೇಲೆ ಆಮೇಲೆ ಅರಮನೆಗೆಲ್ಲ ತೋರಿಸಬಲ್ಲಕ ಸುಂದರಿ? ನಾಳೆ ನಾಳೆ ಕಾಂತ
ಆಹೇ ಪ್ರಾಣಕಾಂತಿಯೇ ಅಲ್ಲ ಆಹೇನಲ್ಲಿ ನೀನು ಎಷ್ಟು ವಿಧವೆಂದು ಹೇಳಿದ್ರು ಎನ್ನ ಮಾತು ಧಿಕ್ಕಾರ ಮಾಡುವೆಯಲ್ಲ. ಎಷ್ಟು ಮಾತ್ರಕ್ಕೆ ಕೇಳೋದಿಲ್ಲ ಸುಂದರಿ. ಆದರೂ ಸಹ ನಿನಗೆ ಜೈದಾರ್ಚನೆ ಮಾಡುವನು ಈ ಪೀಠವನ್ನು ಅಲಂಕರಿಸು. ಏನೊಂದು ಮಾತಾಯ್ತು ಆಹೇ ಪ್ರಾಣಕಾಂತಿಯೇ ನಿನ್ನೆಷ್ಟದಂತಾಗಲು ಸುಂದರಿ. ಮಾತಾಯ್ತು ದುಃಖವನ್ನು ಬಿಡು ಧೈರ್ಯ ನಿಂತೋಡು ಸಂತೋಷದಿಂದ ನಗುಮುಖದಲ್ಲಿ ಹಾಗೆ ಕಾಂತಿ ಹಾಗೆ ರಮಣಿಯೇ ದುಃಖವನ್ನು ಬಿಡು ಧೈರ್ಯ ನಿಂತೋಡು ಸಂತೋಷದಿಂದ ನಗುಮುಖದಲ್ಲಿ ಎನ್ನಂ ನೋಡು. ಹಾಗೆ ರಮಣಿಯೇ ಯುದ್ಧದಲ್ಲಿ ಗೆದ್ದ ಜಂಗನಿ ಎಂಬ ಜಯ ಕೀರ್ತಿಯನ್ನು ಬೆಳೆಸಿಕೊಂಡ ಬಾ ಎಂದ ಕರದಲ್ಲಿ ರತ್ನದಾರತಿಯನ್ನು ಬಿಡಿದು ಶುಭ ಆರಕ್ಕೆ ಆರ್ತಿ ಎನ್ನಮ್ಮ ಯುದ್ಧಕ್ಕೆ ಕಳಿಸಿಕೊಡಲಲ್ಲ ರಮಣಿ ಚೆನ್ನದ ಅರಿಗಿಣೆ. ಹಾಗೆ ಕಾಂತಿ ನಿನ್ನ ಇಷ್ಟದಂತೆ ನಿನಗೆ ರಕ್ತದ ಆರತಿಯನ್ನು ಬೆಳಗುವೆ. ನಿನ್ನೆ ಹಾಗೆ ಕಾಂತಿ ಕೇಳು ಅದೇನು ಚೆನ್ನಾಗಿ ಸುಂದರಿ. ಕಾಂತ ಈ ಪೀಠವನ್ನು ಅಲಂಕರಿಸುವ ನನಗೆ ರಕ್ತದ ಆರತಿಯನ್ನು ಬೆಳಗುವೆ. ನಿಷ್ಠ ಅಂತಾಗಲು ಸುಂದರಿ.
ಹಾಗೆ ನಿನ್ನದಾಗಲೇ ಅಪಸ್ವರದ ಜಾಯೆ ಎಂದು ಕಾಣದ ಪ್ರಿಯ ಆಹೇ ಪ್ರಿಯ ಏನು ಪ್ರಾರ್ಥನ ಕೋರು ಕಾಂತ ಆಹೇ ಕಾಂತಿ ನಿನ್ನಂಥ ಚಿಪ್ಪಡ ಗಂಡನನ್ನು ನಾನು ಎಲ್ಲಿಯೂ ಕಾಣಲಿಲ್ಲ. ಆದರೂ ಸಹ ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿದನು. ಜಾಗೃತಿಯಿಂದ ಹೋಗಿಬೇಕಂತ ನೀನೇ ಬಲವಂತ. ನಿನ್ನೆಷ್ಟದಂತ ಆಗಲು ಸುಂದರ ಕುಂತ ಬಹಳ ಬಹಳ ಸಾರಥಿ ಇತ್ತ ಬಾ ಚಿತ್ತ ಬಿಟ್ಟು ಕೇಳು ಇಚ್ಛೆ ಬಿಟ್ಟು ಹೇಳು ದೇವ. ಬಹಳ ಬಹಳ ಸಾರಥಿ ದೇವ ಎನ್ನ ಸತಿ ಮಂಡಿಗಳಾದ ರತ್ನ ದಾರಿತ ಮಾಡಿದಳು ಸಂತೋಷದಿಂದ ಎನ್ನ ಬೆಳಗಿಟ್ಟಳು. ಸಾರಥಿ ಅರಮನೆಗೆ ಮುಂಭಾಗದಲ್ಲಿ ರಥವನ್ನು ನಿಲ್ಲಿಸು, ರಥಕ್ಕೆ ಚಿತ್ತರ ಚಾಲನ ಕಟ್ಟಿಸು, ಅದಕ್ಕೆ ಶ್ರೇಷ್ಠವಾದ ಕೆಲಸ ಕನ್ನಡ ಕಟ್ಟಿಸು. ಸಾರಥಿ ಸರ್ವ ಅಲಂಕಾರದಿಂದ ಶೃಂಗಾರನ ಮಾಡಿಸು, ರಥದ ಮೇಲೆ ಭಾಗದಲ್ಲಿ ಸಿಂಹ ಧ್ವಜನ ನಿಲ್ಲಿಸು, ಅಲಿಪ್ರಭ ಬಣ್ಣದ ಸಾರಥಿ ನಮ್ಮ ಸಕಲ ಸೈನ್ಯ ಚತುರಂಗ ಬಲಂ ಸಿದ್ಧವಾಸಿ. ಸಾರಥಿ ಸರಿ ಹೊರ್ರಿಗಳಿಗೆ ಹೃದಯಗಳ ಗದ ನಡುವನೆಂದ ದೇವರಿಯನ್ನು ಹೊಡೆಸು, ಅಷ್ಟ ದಿಕ್ಪಾಲಕರು ನಿಬ್ಬರಾಗುವನಂತೆ, ಮೇಘ ಮಂಡಲಕ್ಕೆ ಕಂಡಳಿಗೆ ಮೆಚ್ಚುವನಂತೆ, ಸೋಟಿಯಿಂದ ರಥವನ್ನು ಬಿಡುವನಂತೆ. ನಾಗ ಸಾರಥಿ ಅಧಿಜಾಗ್ರತೆ ಕುಡಿ ಮತ್ತೆ ನೀರು ಕುಡಿಸಿಗಲ್ಲ ನೀನಪ್ಪ ನೀನೆಲ್ಲನ ಬೇಸ್ಬಿಟ್ಟಾರ ಯಾರು ನನ್ನ ಸಾರಥಿ ಇತ್ತ ಬಾ ಚಿತ್ತ ಬಿಟ್ಟು ಕೇಳು. ಇಚ್ಛೆ ಬಿಟ್ಟು ಹೇಳು ದೇವ. ಈ ಕಾಡ ಹರಣ್ಯದಲ್ಲಿ ಓರ್ವ ಹೆಂಗಿಸಿನದೇನು ಆಗಿತ್ತಿರುವುದಲ್ಲ, ದುಃಖಿಸುತ್ತ ಹಳುತ್ತಿರಲ್ಲ. ಎಲ್ಲ ಸಾರಥಿ ಆ ಸ್ತ್ರೀಯ ದಾರಾಗಿರ್ಬೋದು, ಆ ಹೆಣ್ಣಿಗೆ ಏನಾದರೂ ತೊಂದರೆ ಆಗಿರಬಹುದೇ ಇಲ್ಲವೇ? ಯಾರಾದರೂ ಅವಳನ್ನು ಬಂಧಿಸಿರುವರೇ ಇಲ್ಲವೇ? ಆ ಸ್ತ್ರೀಯನ್ನು ಕೇಳಲು ನಡಿ ಸಾರಥಿ, ರಥವನ್ನು ಬಿಡು, ಅಲ್ಲಿಗೆ ಜಾಗ್ರತೆ. ಅಪ್ಪ ಸಾರಥಿ ಅಮ್ಮಯ್ಯ ಒಂದು ವೀರ ಪುರುಷನ ಇತ್ತ ಕಡೆ ಬಂದಂತೆ ಕಾಣುತ್ತಿರುವನಲ್ಲ. ಆಕಾಶವಾಣಿ ನುಡಿದ ನುಡಿಯನ್ನು ಕೇಳಿ ಎನ್ನ ಮನಸ್ಸಿಗೆ ಆನಂದವಾಯಿತು. ಹೌದೇನಮ್ಮಯ್ಯ? ಕಲ್ಲಿ ವೀರನ ಅಂತ್ಯ ಬಂದಂತಾಯಿತು. ಆಗಲಿ ತಾಯಿ. ಸಾರಥಿ ಅಮ್ಮಯ್ಯ ತಿಳಿಯಿತೆ, ಜಾಗೃತಿ. ಆಹೋ ಮಾತಾ ಸ್ವರೂಪನಿಗೆ ಕಂದ ನೀರದಾರೋ, ನಿನ್ನ ಹೆಸರು ಏನೋ? ಈ ಅರಣ್ಯದಲ್ಲಿ ದುಃಖಿಸುತ್ತ ಒಪ್ಪಳ್ಳ ಕೊಳ್ಳರ್ತಿಯಲ್ಲ, ಯಾರಾದರೂ ನಿನ್ನ ಬದ್ಧಗಳಿಗೆ ಅಪಂಗ ಕಾಲ ಉಂಟು ಮಾಡಿದವರೇ ಇಲ್ಲವೇ? ಆಹೋ ಜನನಿಯೇ, ಕಂದ ದುಷ್ಟ ಜನರ ನಿನ್ನನ್ನು ಬಾಧೆ ಪಡಿಸುತ್ತಿರುವವರೇ ಇಲ್ಲವೇ? ಇಲ್ಲವೇ ಮೇಘಾಧಿಪತಿಯಾದ ಇಂದ್ರನು ಮಳೆ ಕರೀಲಿಕ್ಕಾಗಿ ಮಾನವರ ಕೆಟ್ಟವನ್ನು ನೋಡಿ ಸಂಕಟವನ್ನು ಪಡಿಸುತ್ತಿರುವೆಯೇ? ಅಥವಾ ನಿನ್ನ ಗಂಡ ಮಕ್ಕಳಿಗೆ ಆಪತ್ಕಾಲ ಬಂದು ಒದಗಿರುವುದೇ ಇಲ್ಲವೇ? ನಿನ್ನ ಮನಸ್ಸಿನ ದುಃಖವನ್ನು ವಿಸ್ತರಿಸಿ ಹೇಳಮ್ಮ ಮಾತೆ, ಬರಬೇಕಾದೆ. ಕುಮಾರ, ಆಹೋ ಜನನೇ, ನನ್ನ ಸಂಕಟದ ವಿಚಾರವನ್ನು ಕೇಳುತ್ತಿದೆಯಾ? ಹೇಳಬೇಕು ಮಾತೆಯೇ. ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳ ಮಾತೆ. ಏನು ಹೇಳಲಿ ತಲೆಯ ನಯ
ನಡೆದು ಹೋದ ವಿಷಯ ಏನು ಹೇಳಲೇ ತಲೆಯ ನಡೆದು ಹೋದ ಘಟನೆಯ ಕಲೆಯುಗದ ಕರ್ಮದ ಕಥೆಯ ಕಲೆಯುಗದ ಕರ್ಮದ ಕಥೆಯ ಏನೆಂದು ಬಣ್ಣಿಸಲೇ ಏನು ಹೇಳಲೇ ತಲೆಯ ನಡೆದು ಹೋದ ಘಟನೆಯ ವೀರಪುರುಷನೇ ಆಹೋ ಜನನೇ, ಅಯ್ಯೋ ನಡೆದು ಹೋದ ಘಟನೆಯನ್ನು ನಿನ್ನ ಮುಂದೆ ನಾವೇನೆಂದು ಹೇಳಲಿ? ಅದೇ ಏನು ಹೇಳು ಮಾತೆ ಪುತ್ರ. ಆಹೋ ಜನನೇ, ನನ್ನ ದುಃಖದ ವಿಚಾರವನ್ನು ತೆಗೆದುಕೊಂಡು ನೀನೇನು ಮಾಡುವೆ? ಅದು ಏನು ಸಂಕಟವನ್ನು ಹೇಳಿದ್ರೆ ಬಿಟ್ಟರಿಸೋರು ಮಾತೆ ಕಂದ. ಆಹೋ ಜನನೇ, ನನ್ನ ಸಂಕಟವನ್ನು ತೆಗೆದುಕೊಂಡು ನೀನೇನು ಮಾಡುವೆ ಪುತ್ರ ಕೋಮಲಗಾತ್ರ? ಆಹೋ ಮಾತೆ ಆಹೋ ಜನನೇ, ಆದರೆ ನೀನು ಯಾರು? ನಿನ್ನ ಹೆಸರೇನು? ಇಲ್ಲಿಗೆ ಬಂದ ಕಾರಣವೇನು? ನಿನ್ನ ವಿಚಾರವನ್ನು ತಿಳಿಸು ಪುತ್ರ ಕೋಮಲಗಾತ್ರ. ಆಹೋ ಮಾತೆ ನಾನದಾರಂದರೆ ಶ್ರೀಕೃಷ್ಣ ಮೂರ್ತಿಯ ಪ್ರಿಯ ಭಕ್ತನಾದ ಅರ್ಜುನನಿಗೆ ಮೊಮ್ಮಗನು, ವೀರಾಭಿಮಾನಿಯ ಪುತ್ರನ ಹಸ್ತನಾವತಿ ಪಟ್ಟಣಕ್ಕೆ ಅಧ್ಯಕ್ಷನಾಗಿ ಬಂದಿದೆ. ವೀರ ಪರಿಷತ್ ರಾಜನಂದು ಎಂದಾಗೆ ನಾಮಾಂಕಿತ ವಿರವಾದ ಮಾತೆಯೇ ಭಕ್ತರ್ದು ನಿನ್ನ ನಾಮಾಂಕಿತ ರೀತಿ. ಹೌದೇ ಕಂದ? ಹೌದು ಜನರೇ, ನೀನು ಪರೀಕ್ಷಿತ ರಾಜನೇ? ಹೌದು ಮಾತೆ. ವೀರ ಅಭಿಮಾನ್ಯನ ಪುತ್ರನೇ? ಹೌದು ಜನನೇ. ಈ ನಿನ್ನ ಸಂಗತಿ ಕೇಳಿ ನನ್ನ ಮನಸ್ಸಿಗೆ ಆನಂದವಾಯಿತು. ಹೌದೇನ ಮಾತೆ ಕಂದ. ಆಹೋ ಜನನೇ, ಆಹೋ ಜನನೇ, ನೀನು ದಾರೋ, ನಿನ್ನ ಹೆಸರೇನು? ಹಾ, ನನ್ನ ಸಂಗತಿಯನ್ನು ವಿಸ್ತರಿಸಿ ಹೇಳಮ್ಮ ಮಾತೆ. ಆಹೋ ಜನನೇ, ಎನ್ನ ಹೆಸರು ಎನ್ನ ಹೆಸರು ಶ್ರೀ ಹರೆಯ ಎನ್ನಯ ಪತಿಯ ಎನ್ನ ದುಃಖವನ್ನು ನಾನು ಎನ್ನ ದುಃಖವನ್ನು ನಾನು ಏನೆಂದು ಬಣ್ಣಿಸಲೇ ಏನು ಹೇಳಲೇ ತಲೆಯ ನಡೆದು ಹೋದ ಘಟನೆಯ ಏನು ಹೇಳಲೇ ತಲೆಯ ನಡೆದು ಹೋದ ಘಟನೆಯ ಕಂದ. ಆಹೋ ಜನನೇ, ನಾನು ದಾರಂದರೆ ನೀನು ದಾರು ಮಾತೆ. ನನ್ನ ಹೆಸರು ಭೂದೇವಿಯೋ ಎನ್ನ ಪತಿಯೇ ಶ್ರೀಹರಿಯೋ. ಹೌದೇನ ಮಾತೆ ಕಂದ. ಆಹೋ ಜನನೇ, ವಲ್ಲಭನು ನನ್ನನ್ನು ಅಗಲಿ ಹೋದ ಮೇಲೆ ಅನ್ಯಾಯ ಅಧರ್ಮ ಮತ್ಸರ ಈ ಕಲಿಯುಗದಲ್ಲಿ ತುಂಬಿ ತುಳುಕುತ್ತಿರುವುದು ಪುತ್ರ. ಕಂದ. ಆಹೋ ಜನನೇ, ನನ್ನ ದುಃಖವಾದ ವಿಚಾರದ ತೆಗೆದುಕೊಂಡು ನೀನೇನು ಮಾಡುವೆ ಪುತ್ರ ಕೋಮಲಗಾತ್ರ? ಆಹೋ ಜನನೇ, ಆಹೋ ಜನನೇ, ಶ್ರೀಕೃಷ್ಣಯ ತನ್ನಯ ಅವತಾರನಂತೆ ಹತ್ತಿಸಿ ಬೋಧನಂದು ಯಾತಕ್ಕೆ ಕೊಳ್ಳಾಡ್ತೀವಿ? ಕೃಷ್ಣ ಸಂಭೂತನಾದ ಈ ಪರಿಚಿತ ರಾಜನು ನಾನಿರಲಿ
ಮಾಡಲಿಕ್ಕೆ ಮತ್ಯಾತಕ್ಕೆ ಆಲೋಚನೆ ರೆಡಿ ಆಗುವ ಮಾತೆ ಕಂದ ಧರ್ಮನ 3 ಕಾಲನ್ನು ಕಳೆದವರು ಯಾರು? ನಿನ್ನನ್ನು ದುಃಖಕ್ಕೆ ಗುರಿ ಮಾಡಿದವರು ಯಾರು? ಜಾಗೃತಿಯಿಂದ ತಡ ಮಾಡಿದ ಪೇಳಮ್ಮ ಜನನಿಯೇ ಸೂಕ್ತವಾಗಿನೇ ಕಂದ ಆಗುವ ಜನನಿಯೇ ಹೇಳುವೆನು ಕೇಳು. ಅದೇನು ಚೆನ್ನಾಗಿ ಹೇಳಮ್ಮಯ್ಯ. ಆ ಕಲಿವಿರ ಸುಲಭನ ಅಂತರದಲ್ಲಿ ಆಡಿಸಿ ಬರೋನು ಮಾತೆ ಆಗುವ ಜನನಿಯೇ ಅದೇನು ಚೆನ್ನಾಗಿ ಹೇಳ ಮಾತೆ. ಕಂದ ಆಹೋ ಜನನಿಯೇ ನಾನು ಹೇಳುವುದನ್ನು ಕೇಳು ಪುತ್ರ. ಆಹೋ ಜನನಿಯೇ ಕಲಿವೀರಿ ನಮ್ಮ ಮೂರ್ಖನು ಎನ್ನನ್ನು ಪರಿಪರಿಯಿಂದ ಕಾಡಿ ಆಡಬಾರದ ಮಾತನ್ನಾಡಿ ಜಾರಣೆ ಎಂದು ಬಗಳಿ ಎನ್ನನ್ನು ದುಃಖಕ್ಕೀಡು ಮಾಡಿದವನು. ಆಹೋ ಮಾತೆ ಕಂದ ಕಲಿವೀರ ಇಷ್ಟೊಂದು ಬಾಧೆಯನ್ನು ಪಡಿಸುತ್ತಿರುವ ಮಾತೆ. ಹೌದು ಕಂದ. ಆಹೋ ಜನನೇ ಯಾಗ ಯಜ್ಞಾದಿಗಳನ್ನು ಕೆಡಿಸಿ ಹಾಳು ಮಾಡಿ ಎನ್ನನ್ನು ದುಃಖಕ್ಕೀಡು ಮಾಡಿದವನು ಪುತ್ರ ಕೋಮಲಗಾತ್ರ. ಆವೋ ಇಕ್ಕೆ ಚಾಪನಿಗೆ ತಂದೆಯಾದ ಕುಕ್ಕಿಗೆಲ್ಲ ಬ್ರಹ್ಮನಂ ಧರಿಸಿದ ಪಕ್ಕಿ ವಾಗಣ್ಣಿಗೆ ಪಟ್ಟ ವರ್ಧನೆಗಳಾದ ಪರಮ ಪವಿತ್ರಳೇ. ಆಹೋ ಜನನೇ ಆ ಕಲಿ ಎಂಬ ಭ್ರಷ್ಟಾತ್ಮನು ನಿತ್ಯ ಕೃತ್ಯಮ್ಮನನ್ನು ಹೇಗೆ ಸಾರಿಸಿಕೊಳ್ಳಲು ಜನನೇ. ಆಹೋ ಜನನೇ ಕುಮಾರ ಎನ್ನ ಕರ ಸಂಪುಟದೊಳ ಆ ಕರ್ಪುರ ನಿಚ್ಚಲಿಕ್ಕಿದ್ದರೆ ಅವನ ಸೆರವನ್ನು ಅರೆಗಡದನ್ನು ಗಿರಗಿಸಿ ಅವನ ಕೈ ಕಾಲ ನೆಟ್ಟನ ಮುರಿದು ಹಾಕಿ ನಾಗತಿಯನ್ನು ಕೊಡುವನು ಮಾತೆ. ಇಷ್ಟ ಕಾರ್ಯವನ್ನು ನಾನು ಮಾಡಲಿದ್ದರೆ ಈ ಪಾಂಡವರ ವಂಶದಲ್ಲಿ ಹುಟ್ಟಿದ ನೆಟ್ಟ ಮಾತೆ ಪರಮ ಪ್ರಖ್ಯಾತ. ಕಂದ ಆಹೋ ಜನನೇ ಹಾಗಾದ್ರೆ ಅಧಮನನ್ನು ಕೊಲ್ಲು ಬರುವೆಯಾ? ಸಹಜವಾಗಿ ಕೊಲ್ಲ ಬರುವನು ಮಾತೆ. ಪ್ರೇಮವನ್ನು ಕೊಡಬೇಕೆ? ಹೌದು ಜನನೇ. ಅಭಯವನ್ನು ಕೇಳುತ್ತಿದೆಯಾ? ಹೌದು ಮಾತೆ. ಹೇಳುವನೆ ಕೇಳು. ಅದೇನು ಚೆನ್ನಾಗಿ ಜನನೇ ಮಗನೇ ಜಗದಿ ಮಹಾವೇರನೇ ವೀರ ಪರೀಕ್ಷಿತಾನೆ ಮಗನೇ ವೀರ ಪರೀಕ್ಷಿತಾನೆ ಮಗನೇ ಅಧಮನನ್ನು ಕೊಂದು ಬರುವೆಯಾ? ಸಹಜವಾಗಿ ಕೊಲ್ಲ ಬರೋನು ಮಾತೆ. ಕಂದ ಆಹೋ ಜನನೇ ನಿನ್ನ ಕೀರ್ತಿ ಜಗದಲ್ಲಿ ಬೆಳಗಬೇಕು. ಹೌದು ಜನನೇ. ಕಂದ ಆಹೋ ಜನನೇ ಹೇಳಲೇ. ಅದೇನು ಚೆನ್ನಾಗಿ ಮಾತೆ. ಧಾರಾತಲದಿ ನಿನ್ನ
ಕಂದ ಕಲಿಯುರ ಬೇಗನೆ ಹೋಗಿ ಅಧಮನಾದ ಕಲಿ ಶೂರನನ್ನು ಕೊಂದು ಜಯವನ್ನು ಕೊಂದು ಬರಬೇಕು. ನಿನ್ನ ಕೀರ್ತಿ ಜಗತ್ತಿಗೆ ತಿಳಿಸಬೇಕು. ಸಹಜವಾಗಿ ತಿಳಿದ ಮಾತೆ ಕುಮಾರ ಆಹೋ ಜನನೇ ಕುಳಿತುಕೋ, ಜಯದಾರತಿಯನ್ನು ಮಾಡುವೆನು. ಇನ್ನಾಡು ಮಾತದ ಇನ್ನಾಡು ಮೂರು ಮಾತದ ಮಾತಿ ಆಹೋ ಜನನೇ ಕಂದ ಇರುವೆ 84 ಲಕ್ಷ ಜೀವರಾಶಿಗಳಿಗೆ ಆಶ್ರಯನ್ನು ಕೊಟ್ಟು ಸಾಕಿ ಸಲಿದ ಲೋಕ ಪ್ರಖ್ಯಾತಿಗಳಾದ ಭೂದೇವಿ ಮಾತೆ ಆಹೋ ಜನನೇ ಈ ನಿನ್ನ ಮಗನ ಮೇಲೆ ಸಂಶಯ ಏನು ಜನನೇ? ಎಲ್ಲಿ ಜನನೇ? ಅಂಕುಶದ ಏಟು ಯಾನೆ ನಕ್ಕಿದಂತೆ ಒಂದು ದೊಡ್ಡ ಬಂಡಿಯನ್ನು ಸೀಳಬೇಕಾದರೆ ಚಿಕ್ಕದಾದ್ರೂ ಒಂದು ಉಳಿದಿರ ಸಾಕಲ್ಲ ಮಾತೆ. ಹೌದು ಕಂದ. ಆಹೋ ಜನನೇ ಪುತ್ರ, ಆ ಕಲಿ ಎಂಬ ಕಪಟಿ ಮೋಸಗಾರನಾಗಿರಲಿ ಮಾಯವಿದ್ಯಗಾರನಾಗಿರಲಿ ಅವನ ಎಲ್ಲ ಅಡಿಗೆದರೆ ಬಿಡಿದ ಅವನನ್ನು ಬಿಡಿದು ಯಾವುದು ತರುವನು ಜನನೇ ಸತ್ಯ ಪ್ರದಾಗಿದೆ. ಕಲಿವೀರನನ್ನು ಕೊಂದು ಬರುವೆಯಾ? ಸಹಜವಾಗಿ ಕೊಂದು ಬರುವನು ಮಾತೆ. ಸಾಧ್ಯವೇ ಮಗನೇ? ಸಾಧ್ಯ ಮಾತೆ. ನೀನು ಚಿಕ್ಕವನಲ್ಲವೇ? ಆಹೋ ಮಾತೆ ಕಂದ, ಚಿಕ್ಕನ ಪೌರುಷವನ್ನು ಹೇಳುವನು ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಗರ್ರಗಸದ ನಡುವ ಸಣ್ಣದಾದ್ರೆ ಗಿಡವ ಬಿಡವನ್ನು ಕೈವಾದ ಬಿಟ್ಟುತ್ತೆ. ನೀನು ಮರಿ ಸಣ್ಣದಾದ್ರೆ ಸಮುದ್ರವನ್ನು ಈಸಾಡೋದು ಬಿಟ್ಟಿದ್ದೇವೆ ಜನರೇ. ಆಹೋ ಜನರೇ, ಮೇರು ಪರ್ವತಕ್ಕೆ ಮುಂದೆ ಮುಸುಗಿದ್ರೆ ಸೂರ್ಯನ ಪ್ರಕಾಶಕ್ಕೆ ನಿಲ್ಲಬಹುದೇ? ಒಳಗೆಲ್ಲ ಮುಣಿದ ಬಳಕೆ ಮಳೆಗೆ ನನಗೆ ಅಂಜಬಹುದೇನು ಜನನೇ? ಕುಮಾರ, ಆಹೋ ಜನನೇ ಹೇಳುವುದು ಸುಲಭ, ಯುದ್ಧದಲ್ಲಿ ಜಯವನ್ನು ಹೊಂದುವುದು ಮಹಾ ಕಷ್ಟ. ಸಹಜವಾಗಿ ಜಯಿಸಿ ಬರುವನು ಮಾತೆ. ಮುಂದಿಂದ ಆಗುವುದೇ ಮಗನೇ? ಸಹಜ ಆಗುವುದು ಮಾತೆ. ಕೊಂದು ಬರುವಿಯಾ? ಸಹಜವಾಗಿ ಕೊಂದು ಬರೋನು ಮಾತೆ. ನಂಬಿಕೆಯನ್ನಿಡಲಿ. ನಂಬಿಕೆ ಇಡಲೇಬೇಕು ಮಾತೆ. ಮಗನೇ, ಆಹೋ ಜನನೇ ಕಲೆ ವೇರನ ಕೊಂದ ಬಾರ ಅಮಯ ಕೊಡುವೇನ ಮಗನೇ, ಅಮಯ ಕೊಡುವೇನ. ಆಹೋ ಜನನೇ ಅಮ್ಮಯ್ಯ ಕೊಂದು ಬರುವೆನ ಅಭಯವನ್ನು ಕೊಡು ಎಂದು ಕೇಳಿದೆಯಾ? ಹೌದು ಮಾತೆ. ಜನನೇ ಮಗನೇ, ಕಲಿವೀರನೆಂಬ ಅಧಮನನ್ನು ಕೊಂದ ಬರುವೆನ ಅಭಯವನ್ನು ಕೊಡುವ ಮಾತೆ ಎಂದು ಕೇಳುತ್ತಿರುವೆಯಾ? ಹೌದು ಜನನಿಯೇ. ಅವನನ್ನು ಕೊಲ್ಲಲು ನಿನ್ನಿಂದ ಸಾಧ್ಯವೇ? ಸಹಜ ಆಗೋದು ಮಾತೆ. ಕೊಂದು ಬರುವೆಯಾ? ಸಹಜವಾಗಿ ಕೊಂದು ಬರೋನು ಮಾತೆ. ಜಗದಲ್ಲಿ ನಿನ್ನ ಕೀರ್ತಿಯನ್ನು ಬೆಳಗಿಸುವಿಯಾ? ಬೆಳಗಲೇಬೇಕು ಮಾತೆ. ಕಂದ, ಆಹೋ ಜನನೇ ಆದರೆ ಚಿಕ್ಕವನಾದ ನಿನ್ನಿಂದ ಈ ಕಾರ್ಯ ಸಾಧ್ಯವಿಲ್ಲವೆಂದು ನನ್ನ ಮನಸ್ಸು ಹೇಳುತ್ತಿರುವುದು ಪುತ್ರ. ಆಹೋ ಜನನೇ ಕಂದ, ಎನ್ನ ತಾಯಿ ಉತ್ತರಿ ಗರ್ಭದಲ್ಲಿ ಇದ್ದಾಗ ಎನ್ನ ಅಸಡ್ಡ ಬೋನಾಟವನ್ನು ಮಾಡಕ್ಕೆ ಬಂದು ಕೈಲಾರದೆ ಹಿಂದಕ್ಕೆ ಹೋಗಿರುವನು. ಕಂದ, ಆಹೋ ಜನನೇ ಏನಂತ ಲಪಾಂಶಗಳು ನನ್ನೆಯನ್ನು ಮಾಡುವಲ್ಲ ಸುಂದರಿ. ಸುಮ್ಮನೆ ಅವನಿಗೆ ನೇಮವನ್ನು ಕಟ್ಟಿ ಕಳಿಸ ಅಮ್ಮಯ್ಯ. ಮಗನೇ, ಆಹೋ ಜನನೇ ಆದರೆ ನೀನಾಡುವ ಮಾತಿನ ಮೇಲೆ ನಂಬಿಕೆಯನ್ನಿಡುವೆನು, ಅಭಯವನ್ನು ಕೊಡುವೆನು. ಸಹಜ ಕೊಡಬೇಕು ಮಾತೆ. ಅವನನ್ನು ಕೊಂದು ಬಾ ಪುತ್ರ ಕೋಮಲಗಾತ. ಇನ್ನೊಂದು ಮಾತು. ಆಹೋ ಮಾತಿಗೆ
ಜನನಿ ಧರ್ಮನ ನ್ಯಾಯವನ್ನು ಒದಗಿಸಿ ನಿನಗೆ ಚಿಂತವನ್ನು ಬಿಡಿಸಿ ಪ್ರಜೆಗಳಿಗೆ ಬಂದ ಕಟ್ಟವನ್ನು ಪರಿಹರಿಸಿ ಆತ್ಮನ ಸಂಹರಿಸಬಾರದು. ಇನ್ನು ನಾನು ಪೋಗನ ಅಪ್ಪಣೆಯನ್ನು ಕೊಟ್ಟದೆ ಪಾತತಿ ಕಟ್ಟನ ರಾಣಿಯೇ ಮಾಡುವ ನೋಡಿನ ಪಾದ ಪಟ್ಟಂಗಳಿಗೆ ಒಂದರೆ ತಾಯಿಗೆ ಕೊಟ್ಟ ಮೊದಲ ನಡೆಸ ಕಂದ, ನೀನಾಡುವ ಮಾತು ಕೇಳಿ ನನ್ನ ಮನಸ್ಸು ಆನಂದವಾಯಿತು. ಅಭಯವನ್ನು ಕೊಡವನು ಜಯವನ್ನು ಪಂಡಿಮ, ಆದರೆ ಜಯದ ಆರ್ತನ ಮಾಡಿ ಕಳಿಸುವನ ಪುತ್ರ ಕೋಮಲಗಾತ್ರ. ನಿನ್ನ ಇಷ್ಟದಂತಾಗಲು ಮಾತೆ ರಾಧಿಗೆಯನ್ನ ಕೋರಗೆ ಮಾಧವ ಜಯವನೇ ಎನ್ನಯ ಕುವರನ ಸಲಹಾನೇನ ಎನ್ನಯ ಕುವರನ ಎನ್ನಯ ಕುವರನ ಎನ್ನಯ ಕುವರನ ಸಲಹಾನೇನ ಸದಾ ಎನ್ನಯ ಕನ್ನಡ ಸಲಹ ಸದಾ ಎನ್ನಯ ಕನ್ನಡ ಸಲಹ ಮಾಧವ ಜಯವನೇ ಬೇಗನೆ ಹೋಗಿ ಅಧಮನನ್ನು ಕೊಂದು ಲೋಕಕ್ಕೆ ಶಾಂತಿಯನ್ನು ಉಂಟು ಮಾಡು ಪುತ್ರ ಕೋಮಲಗಾತ್ರ. ನಿನ್ನ ಇಷ್ಟದಂತಾಗಲು ಮಾತೆ ಏ ಅಪ್ಪ ಸ್ವಲ್ಪ ಕರೆಕ್ಟ್ ಮಾಡ್ತಾವ ಯಪ್ಪ. ಆ ಕಲಿವರ ಸ್ಥಳಕ್ಕೆ ಸೂಟಿಗಿಂದ ರಥವನ್ನು ಬಿಡುವನಂತ ನಾಗ ಸಾರಥಿ ಕಲಿಗೆ ನೀನು ಎಲ್ಲ ಅಡ್ಡಗದ್ದರ ಬಿಟ್ಟಿದೆ. ನೀನು ಎಲ್ಲ ಇರಲಿ, ಆ ರೂಪದಲ್ಲಿ ಇರಲಿ. ಈ ಬಾಂಧವನ್ನು ಮೂಡಿ ನಿನ್ನನ್ನು ನಿಗ್ರಹಿಸಿ ಬಿಡುವೆ. ಎಲೆ ಮಕ್ಕಳ ಯಥಾರ್ಥದಲ್ಲಿ ಕೇಳುವೆ ಕೇಳು. ಈ ಚೆಲುವೆ ಯಾಸವನ್ನು ಬಿಟ್ಟು ಎಲ್ಲಿ ಎದುರಿಗೆ ಬಂದರ ಸರಿ ಇಲ್ಲವೇ ನಿನ್ನನ್ನು ಕೊಂದು ಬಿಡುವೆನು. ಕಂಡಿಯ ಮೂರ್ಖನಾದ ಕಲಿಗೆ ಬಳಿರ್ಯಾಗೆಲ್ಲ ಮೂಢ ಮತ್ತೆ ಸೊಂಬನೆಯದಕ್ಕೆ ಕೂಗಾಡುತ್ತೆ. ಕೂಗಾಡು ನೀನೇ ಮಾಡುವುದಿಲ್ಲ ಬಂಡ ಬಳಿರ್ಯಾಗಿ ಕಲಿವೀರ ನಮ್ ತಡವೆಯೇ ಪಡವೆಯೊಳಗೆ ಜೀವದಿಂದ ಉಳಿದವರು ಉಂಟ. ಸ್ವಲ್ಪ ತಾಳಲೆ ಬಂಡ ಯಾರು ಒಳಗೆ ನೋಡೋನಿಲ್ಲ ಬಂಡ ಈ ಪಾಮರ ನಿನಗೆ ಧಕ್ಕೆ ಬೇಕು ಯುದ್ಧದ ತುರಾಣಿ ನಾಮದ
ಬಿತ್ತರಿಸಲಿಂದ ನಿಜ ಸಂಗತಿ ಏನೇ ಅಸುರ ಹೇಳುವುದ ಕೇಳ ಎಲ್ಲ ಹೆಸರು ಅದು ಏನು ಚೆನ್ನಾಗಿ ಹೇಳದೆ ಅದಮ್ಮ ಏನೇ ಭ್ರಷ್ಟ ಎಲ್ಲ ಈ ಮೂರ್ಖ ವೀರ ಅಭಿಮಾನಿನ ಕುಮಾರ ಧೀರ ಪರೀಕ್ಷಿತ ರಾಜನೆಂದು ತಿಳಿಯಲೇ ಪಾಮರ ಗೋಯಾವಲ ಏನೇ ಭ್ರಷ್ಟ ಏ ವಯ್ಯಾರಿ ಈ ನನ್ನ ರಾಜ್ಯದಲ್ಲಿ ನೀನು ರಾಜ್ಯಕ್ಕೆ ಪ್ರವೇಶ ಮಾಡಿದೆ ಪ್ರವೇಶ ಮಾಡಿದರೆ ನೀನು ಮಾಡುವುದೇನು ಹಿರಿಯ ಕರ್ಪುರ ಅದಮ್ಮ ಎನ್ನ ಪಾದಕ್ಕೆ ಶರಣಾಗತನ ಬೇಡಿಕೊಂಡರೆ ನಿನ್ನ ಜೀವದಿಂದ ಬಿಡುವನು ಯಾರು ಶರಣಾಗಿ ಬೇಡಿಕೊಳ್ಳುವರ ಸ್ವಲ್ಪ ತಾಳು ಎಲೆ ಪೋರ ಈ ಹುಡುಗ ನಮ್ಮಿಬ್ಬರು ನಡಿಗೆ ಸಮರ ಸೇರಿಸಿ ಬಿಡುವೆ ನಿನ್ನ ಯಮ ಪೋರ ಎಲ್ಲ ಈ ಹದಮ್ಮ ಎಲೆ ಭ್ರಷ್ಟ ಒಬ್ಬರು ವಾಲಿಂದ ತಲೆಯನ್ನು ಕತ್ತರಿಸಿಕೊಂಡ ಪಾರ್ಥನೆ ನಿಮ್ಮ ತಾತನೇ ಅವಳೆಲ್ಲ ಭ್ರಷ್ಟ ಎಲ್ಲ ಯಾದಮ್ಮ ಎಲೆ ಭ್ರಷ್ಟ ಚಕ್ರವೀವ ಹೊಂಬೇದಿಸಿ ಹಿಂದಕ್ಕೆ ಬರಲಾರದರೊಳದೊಳ ಮಾಡಿದ ಅಭಿಮಾನ್ಯವು ನಿಮ್ಮ ತಂದೆಯ ಅವಳೆಲ್ಲ ಭ್ರಷ್ಟ ಎಲ್ಲ ಈ ಮೂಡ ಎಲೆ ಜಗಮತಿಗೆ ಪಾಂಡವರು ಮಹಾ ದೊಡ್ಡ ಪುಂಡರೆಂದು ಎನ್ನ ಮುಂದೆ ಕೊಂಡಾಡುವಿಯ ಪಾಪುಂಡವರನ್ನು ಕೊಂಡಾಡಕ್ಕೆ ಬಂದಿಲ್ಲ ಭ್ರಷ್ಟ ಕಟಕನ ಮನ ಬಾಗಿಲಿಗೆ ಹಸು ಬಂದು ನಿಂತಂತೆ ನೀನೇ ನಿನ್ನ ಮರಣವನ್ನ ಹುಡುಕಿಕೊಂಡ ಸಾಯುವುದಕ್ಕೆ ಸಿದ್ಧನಾಗಿ ಬಂದಿರುವಿಯ ಬಂದ ಕಡಿಮ ನುಡಿಮೆಯ ಗುಂಡ. ಹಳರ ಎಲೆ ಸಿಂಗಳ ಕರೆ ಎಲ ಈ ನಪುಂಸಕನೇ ಎಲೆ ಬಂಡ ಯಾದಮ್ಮ ಬಲ್ಲದ ಇಲ್ಲ ಸಲ್ಲದ ವಾಕ್ಯಗಳನ್ನು ಯಾತಕ್ಕೆ ನುಡಿವಿಗೆ ಮಾತನಾಡಿದರೆ ನೀನೇನು ಮಾಡುವೆ ಎಲೆ ಭ್ರಷ್ಟ ಎಲ ಈ ಮೂರ್ಖ ನಿನ್ನ ನಾಲಿಗೆ ಸರ್ರನೆ ಸೆಳಿ ಬಿಡಿದರೆ ಯಾರ ಸೇಳವರ ಸ್ವಲ್ಪ ತಾಳು ಎಲೆ ಬಂಡ ಎಲ ಈ ಮೂರ್ಖ ಎಲೆ ಮದಂತನಿಗೆ ಎಲ ಈ ಹದಮನೆ ಗುರುವ ಶಿಷ್ಯನ ಜಯಿಸಬೇಕು ತಂದೆಗೆ ಮಗನ ಮೆರೆಸಬೇಕು ಎಂಬ ನಮ್ಮ ಹಿರಿ ಕಾದು ಮಾತಲ್ಲಿರುವುದು ನಿಮ್ಮಲ್ಲಿ ಇದ್ದರೆ ಇರಬಹುದು ನಮ್ಮಲ್ಲಿ ಯಾವುದು ಇಲ್ಲಲೇ ಮೂರ್ಖ ಎಲೆ ಭ್ರಷ್ಟ ಅಯ್ಯ ಮೂರ್ಖ ಅಂದ ಬಳಿಕ ನಮ್ಮ ದೊಡ್ಡಪ್ಪನಾದ ಬಬ್ಬುರವಾರನ ತಾತನಾದ ಪಾರ್ಥನ ಯುದ್ಧದಲ್ಲಿ ಜಯಿಸಲು ಏನಾಗಿತ್ತು ಇವರು ಎಲ್ಲವರು ನಮ್ಮ ಅಂಶದವರ ಅಥವಾ ಪ್ರಾರಂಭಿಸಿದವರ ಯಾರಿಗೆ ಗೊತ್ತಿರುವುದು ಗೊತ್ತಿಲ್ಲದರೆ ಯಾತಕ್ಕೆ ಮಾತಾಡಿದ್ರೆ ಭ್ರಷ್ಟ ಮಾತನಾಡಿದರೆ ನೀನೇನು ಮಾಡುವೆ ಎಲೆ ಭ್ರಷ್ಟ ಅಯ್ಯದಮ್ಮ ಇದು ಅಲ್ಲದ ಚಕ್ರಬಿಂಬ ಕೋಟೆಯಲ್ಲಿ ನಮ್ಮ ತಂದೆಡಿನ ಮುಂದೆ ನಿಂತ ಯುದ್ಧವನ್ನು ಮಾಡಲಾರದ ಮೋಸದಿಂದ ಕೈ ಕತ್ತರಿಸಿಕೊಂಡರು ನಮ್ಮ ವಂಶಾಸ್ತ್ರ ಪರಾಕ್ರಮವನ್ನು ನೀನೇನು ಬಲ್ಲಕುಲ್ಲ ಮರಿವನ ನಿನ್ನ ಬಾಗಿರುವ 32 ಅಲ್ಲ ಎಲ್ಲ ಈ ಕ್ಷತ್ರಿಯಾದಮ್ಮ ನೀನ್ಯಾವ ದೊಡ್ಡ ಪರಾಕ್ರಮ ರಾಕ್ಷಸ ಕುಲದವನೇ ನೀನಾ ದೊಡ್ಡ ಪರಾಕ್ರಮ ನನ್ನ ಹೆಸರತ್ತಿದ ಕ್ಷಣಕ್ಕೆ ಶಶಿ ಭಾಸ್ಕರನ ಹಂಬರದಲ್ಲಿ ಅಡಿಗಡಿಗೆ ಬಿಡಲು ಕೊಂಡಾಡುವರು ಅವರ ಕೊಂಡಾಡಿದರೆ ಎಲೆ ಜಡಮತಿಯೇ ನೀನೇ ವೀರ ಬಂಟ ನಂಬೆಯನ್ನ ತಂಟೆಗೆ ಬಂದರೆ ನಿನ್ನ ಕಂಠ ಮಂಕಣದು ಸೊಂಟ ಮಮ್ಮರದು ಗರ್ಗರನ ತಿರುಗಿಸಿ ಕುಂಟ ಮೈಸಾವನ್ನರದ ಯಮ ನಮ್ಮ ನಂಟನೂರಿಗೆ ಕಳಿಸಿ ಬಿಡುವನ ತುಂಟದ ನೀನಾವ ಮಹಾಬಂಟನ ಎಲೆ ಭ್ರಷ್ಟ ಎಲ್ಲ ಯಾದಮ್ಮ ಎಲೆ ಜಂಬಕೋರನೇ ಯಾದಮ್ಮ ಕೋರನೆ ನಿನ್ನ ಮದ ಎಂಬ ಕುಂಭಗಳ ಮುಡಿ ಈ ಕರ್ರಮುಡಿದ ಮೆರಿಗೋ ಈ ಅಂಬಗಳದಿಂದ ನಿನ್ನ ಕುಂಭ ಸತ್ತಲೆ ಸೆಳಿ ಬಿಡಿವರೆ ಯಾರು ಮಾಡುವರ ಸ್ವಲ್ಪ ತಾಳು ಎಲೆ ಭ್ರಷ್ಟ ಇಲ್ಲ ಯಾದಮ್ಮ ನಿನ್ನ ಸಿರವೆಂಬ ಅಂಬರದಲ್ಲಿ ಆಡಿಸಿ ನಿನ್ನ ಡಿಂಬವನ್ನು ಕಡಿದು ಈ ಕುಂಭನಿಗೆ ಉರಳಿಸಿ ಮರಮರ್ತನಾದ ಶಂಭುಲಿಂಗನಿಗೆ ಎಡೆವನ್ನು ಮಾಡಿಸಿ ತುರ್ತಿ ಪಡಿಸಿರ ಕಂಡಿಗೆ ಮೂರ್ಖನಾದ ಕಲಿಗೆ ಎಲ್ಲ ಈ ಪರೀಕ್ಷಿತ ಇದ್ದಕ್ಕೆ ನಿಲ್ಲ ಸುರಕ್ಷಿತ ಅದೇ ಪ್ರಕಾರಕ್ಕೆ ಇದ್ದಕ್ಕೆ ನಿಲ್ಲಲೇ ಕಲಿವಿರಲು ಈ ಅರಿತವಾದ ನಿಸಿ ಶಾಸ್ತ್ರದಿಂದ ಮಾಡಿ ಬಿಡಬಲ್ಲ ಎಲ್ಲ ತಾವು ತಾಯನ್ನ ಕೈಯಾಳ ಉಳಿಯುವುದಿಲ್ಲ ನಿನ್ನ ಪ್ರಾಣ ಸರ್ವತ ಸ್ವಲ್ಪ ತಾಳಲ ಭ್ರಷ್ಟ ಯಾರು ಉಳಿಯೋರು ನೋಡಲಿಲ್ಲ ಭ್ರಷ್ಟ ದುರ್ಚ ಮದ್ಯಪಾನ ಮೃತ್ಯುವಿಗೆ ನಾನೇ ಪರಮಾತ್ಮ ಬೇಡಿಕೊಂಡರೆ ಉಳಿಯುವುದು ನಿನ್ನ
ಜೀವಾತ್ಮ ಸ್ವಲ್ಪ ತಾಳಲೆ ಆತ್ಮದಲ್ಲಿ ನಾನು ಸರ್ಮಾತ್ಮ ದುರ್ಮತಿ ಬಿಡ ನಿನ್ನ ಮಂದಮತಿ ಪಾಪ ಬಾಪುರ ಕರ್ಪುರ ಬಿಡ ನಿನ್ನ ಬಣ್ಣದ ಬೇಕಾರ ನೀನೇನು ಮಾಡುವೆ ಹಿರೇ ಭ್ರಷ್ಟ ಈ ಮೂರ್ಖ ನನ್ನನ್ನು ರಣಗಾಡಿಗೆ ಎಂದು ತಿಳಿದರಿಗೆ ಇಲ್ಲ ಪಾಮರ ಸಹಜವಾಗಿ ತಿಳಿದುಕೊಂಡಿರುವುದು ಹಿರೇ ಭ್ರಷ್ಟ ದಾರಂದ ಸಿರಿ ನಾನೇ ದುರಂದರ ವೈರಿಗಳಿಗೆ ನಾನೇ ಮಗ ಭೀಕರ ಸಮರದಲ್ಲಿ ಸೂರ ರಣಧೀರ ಹೆಸರು ರಾತ್ರಿಯಲ್ಲಿ ಬಲಿ ಸಂಚಾರ ಮೋಸದಲ್ಲಿ ಬಲಿ ಸೂರ ಕರ್ಪುರ ಕಂಡ ಮಾಂಸವನ್ನು ತಿಂದ ಎದೆ ಒಪ್ಪಿಸಿಕೊಂಡು ಬಂದರೆ ನಿನ್ನನ್ನು ಒದ್ದ ಚಿನ್ನಚಿತ್ತರವನ್ನು ಮಾಡಿ ಹಬ್ಬಕಾಕಿಗಳಿಗೆ ಹಬ್ಬದವನ್ನು ಊಟವನ್ನು ನಾನು ಮಾಡಿಸಲಿದ್ದಾರೆ ಬಾಪುರ ವೀರಾಜ ವೀರ ಅಭಿಮಾನಿ ಮಗನಾದ ಸಾರ್ಥಕ ನಿಲಬೆಟ್ಟ ಮುಗಿತೋ ಇಂದಿಗೆ ನಿನ್ನ ಅದೃಷ್ಟ ಎಲೈ ಮೂಡ ಭ್ರಷ್ಟ ಗೋಳಿರ್ಯ ಎಲೈ ಮೂಡ ಭ್ರಷ್ಟ ಎಚ್ಚರ ತಪ್ಪಿ ಹುಚ್ಚನಂತೆ ಮಾತನಾಡಿದರೆ ನನ್ನ ಸ್ವಚ್ಛವಾದ ನಾಲಿಗೆ ಎನ್ನು ಕತ್ತರಿಸಿ ಬಿಡುವ ಸ್ವಲ್ಪ ತಾಳಲೆ ಭ್ರಷ್ಟ ಯಾರ ಕತ್ತರಿಸಿಕೊಂಡು ಸಾಯುವರು ಮದ್ಯಪಾನನೇ ಸಾಯುವ ಕಾಲದಲ್ಲಿ ಕೇಡು ಸೂಚಿಸಿದಂತೆ ಊರು ದೇವಮ್ಮನ ಮುಂದೆ ಬಲಿಯನ್ನು ಕೊಡುವ ಸುಕುರಿ ಮರಿಯು ಸುಂದರವಾಗಿ ಬಂದು ನಿಂತಂತೆ ನೀನೇ ನಿನ್ನ ಮರಣವನ್ನು ಹುಡುಕಿಕೊಂಡು ಸಾಯುವುದಕ್ಕೆ ಸಿದ್ಧನಾಗಿ ಬಂದಿರುವೆಯ ಭ್ರಷ್ಟ ಮುಗಿದು ನೋಡಿಲ್ಲ ಭ್ರಷ್ಟ ಹೊಳೆರ ಎಲೆ ಬಂಡ ಕಲಿವಿರನೇ ಯಾದವ ಪರೀಕ್ಷಿತ ಈ ಪರೀಕ್ಷಿತ ರಾಜನ ಪರಾಕ್ರಮ ನರಿಗದೆ ಬಾಯಿಗೆ ಬಂದಂತೆ ಮಗಳಾಡಿರುವಿಗ ನೀ ಬಗಳಾದ್ರೆ ನಿನ್ನ ಕೈನಿಂದ ಏನಾಗುವುದು ಎಲೆ ಭ್ರಷ್ಟ ಯಾದಮ್ಮ ಬೇಟಗಾರ ಬಲಿಗಳ ಸಿಲುಕಿದ ಚಿಗಿರ ಮರಿಗೆ ಅಂತ ಎನ್ನ ಕೈ ಒಳಗೆ ಸಿಲುಕಿರುವೆ ವ್ಯರ್ಥವಾದ ಮಾತ್ರನಾಡ್ರು ಬಂದ ಫಲವೇನು ಪೋಸುವೆ ತಪ್ಪಾಚಕ ತುಪ್ಪನ ಎಡಗಾಲ ಪಾದಕ್ಕೆ ಬಿದ್ದರೆ ಈ ನಿನ್ನ ಜೀವ ದಾನವನ್ನು ಕೊಡುವನು ಪೋಸುವೆ ಇಲ್ಲದಿದ್ದರೆ ಈ ಜಗತ್ತಿನಲ್ಲಿ ನಿನ್ನ ಹೆಸರಿಗೆ ಒಳಗದಿಲ್ಲ ಭ್ರಷ್ಟ ಮುಗಿತಾ ಇಂದಿಗೆ ನಿನ್ನ ಅದೃಷ್ಟ ಹುಟ್ಟಿ ಬರಲಿಕ್ಕೆ ಉಲ್ಲ ಬೀಜವಲ್ಲ ಎನ್ನಂ ಗೆಲ್ಲುವುದು ನಿನ್ನಂದಾಗುವುದಿಲ್ಲ ಸ್ವಲ್ಪ ತಾಳಲ ಭ್ರಷ್ಟ ಯಾರು ಸಾಯುವರು ನೋಡುವನು ಎಲೈ ಮೂಡ ಭ್ರಷ್ಟ ನಮ್ಮಿಬ್ಬರ ಪರಾಕ್ರಮವು ಈ ಯುದ್ಧರಂಗದಲ್ಲಿ ತಿಳಿಯಲು ಯುದ್ಧಕ್ಕೆ ಸನ್ನದ್ಧನಾದ ಪಾಮರ ಸೇರಿಸುವ ನೋಡು ನಿನ್ನನ್ನು ಯಮಪುರ ಅದೇ ಪ್ರಕಾರಕ್ಕೆ ಯುದ್ಧಕ್ಕೆ ನೆಲೆ ಬಂಡ ಇಲ್ಲ ಕೆಂಬದ ತನಕ ಸಾರಥಿ ಹೌದಿ ಈ ಕಲಿವರನ ಗತಿ ಏನಾಗೈತಿ ನೋಡಿದೀಯಾ ನೋಡಿದೇವ ಸ್ವಲ್ಪ ಮುಂದೆ ಈ ಊರಮ್ಮ ಮಾರಮ್ಮವನ ಮುಂದೆ ಕಡ್ದ ಚಿನ್ನ ಚಿತ್ರವನ್ನು ಮಾಡಿಕೊಂಡ ನಂದನಲ್ಲ ಅವನ ಪರಿಸವನು ಈಗ ಎಲ್ಲೆಡೆಯೂ ಕಂಡಿವತ್ತು ಹೌದಪ್ಪ ಎಲ್ಲ ಸಾರಥಿ ಹೌದಿ ಈ ಕಟಕದಿಂದ ಇವನ ರಂಡವನ್ನು ಕಡ್ದ ಪುಟ್ಟಿ ಮೇಘ ಮಂಡಲಕ್ಕೆ ಪುಟ್ಟಿಗೆ ಚಂಡಿ ನಿಂತು ಆಡಿಸಿ ಬಿಟ್ಟವನು ನೋಡಿ ನೋಡು ಸಾರಥ್ಯ ಅತಿ ಜಾಗ್ರತೆ ಓಹೋ ಪರೀಕ್ಷಿತ ರಾಜನೇ ಆಹೋ ಕಲಿವಿರೇ ನಿನ್ನ ಕೋಪಮಂ ಸೇರಿಸಿಕೊಳ್ಳಲು ಭ್ರಷ್ಟ ಈ ಲೋಕದಲ್ಲಿ ನಾನು ಮದಾಂಧನಾಗಿ ಬೆಳೆದಿರುವೆ ಏನೇ ಬೇಡದಿರ ಕಲಿವಿರೇ ಎನ್ನ ಮೇಲೆ ಅಂತಃಕರಣವಿಟ್ಟು ದಯಪಟ್ಟು ನಿನ್ನ ಬೇಡಿಕೊಳ್ಳುವೆ ಸಂತೈಸ ಅಭಿಮಾನನ ಕುಮಾರ ವೀರಾದ ವೀರ ಏನೇ ಕಲಿವಿರನೇ ಪರೀಕ್ಷಿತ ಸಿರವ ಎಲೆ ಕಲಿವಿರನೇ
ಎಲೆಯ ಪರೀಕ್ಷಿತ ಶಿರವಂಬಾಗಿದ್ದವರಿಗೆ ಶಿರವಂ ಕಾಯ್ಬೋದು ಈ ಪಾಂಡವರ ಬಲೆ ಬಲೆ ಕಲಿವೀರನೇ ಎಲೆಯ ಪರೀಕ್ಷಿತ ಇದಕ್ಕೆ ಒಂದು ಶ್ಲೋಕವನ್ನು ಹೇಳಿವನು ಚೆನ್ನಾಗಿ ಕೇಳು ಅತಿಯನ್ನು ಚೆನ್ನಾಗಿ ಹೇಳು ಕಲಿವೀರನೇ ಎಲೆಯ ಅದಮ್ಮ ಆತ್ಮನ್ನ ಹತನು ಬಂದು ಆತ್ಮವ ರಿಪುರಾತ್ಮನೇ ಎಲೆ ಕಲಿವೀರನೇ ಇದರ ತಾತ್ಪರ್ಯವನ್ನು ಏನಂದರೆ ಎಲೆಯ ಮೂಡ ಎತ್ತಿ ಬೇಸ್ ಮಾತಾಡ್ಸಟ್ರಿ ಎಲೆ ಕಲಿವೀರನೇ ಅದರ ತಾತ್ಪರ್ಯವೇನು ಶಿರವಂಬಾಗಿದ್ದವರಿಗೆ ಶಿರವಂ ಕಾಯ್ಬೋದು ಈ ಪಾಂಡವರ ವಂಶಾಸ್ತ್ರ ಧರ್ಮ ಬಲೆ ಬಲೆ ಎಲೆ ಕಲಿವೀರನೇ ಓ ರಾಜ ಎತ್ ಕೊಡ್ತೀವಿ ನೀನು ಇನ್ನ ನಿನ್ನ ಅಹಂಕಾರವನ್ನು ಬಿಟ್ಟು ಎಲೆ ಕಲಿವೀರನೇ ಎಲೆಯ ಪರೀಕ್ಷಿತ ಎಲೆ ಕಲಿವೀರನೇ ಎಲೆಯ ಪರೀಕ್ಷಿತ ತನಗೆ ತಾನೇ ಬಂಧುವೋ ತನಗೆ ತಾನೇ ವೈರುವೋ ನಾವು ಪ್ರಜೆಗಳನ್ನು ಚೇಮದಿಂದ ನೋಡಿದರೆ ನಮಗೆ ಬಂಧುಗಳಾಗೋರು ಹೌದೇನು ರಾಜ ನಾವು ಪ್ರಜೆಗಳನ್ನು ದೇಶಿಸಿದ್ದರೆ ನಮಗೆ ವೈರುಗಳಾಗೋರು ಬಲೆ ಇನ್ನು ನಿನ್ನ ಅಹಂಕಾರವನ್ನು ಬಿಟ್ಟು ಎನ್ನ ಶರಣಾಗತನ ಬೇಡಿಕೊಂಡಿದ್ದಕ್ಕಾಗಿ ನನಗೆ ಸಂತೋಷವಾಯಿತು ಬಲೆ ಬಲೆ ನೀನು ಏನು ಬೇಡ್ತೆ ಬೇಡ ಕಲರಾಯ ಕೊಡುವಡ ನಿನಗೆ ಅಭಯ ಧರ್ಮ ಏ ಬಾಯಿ ನಿಮ್ಗೆ ಟೈಮ್ ಆಯ್ತಾ ಏನು ಅವ್ರು ಹೇಳಕ ಧರ್ಮಾತ್ಮರಲ್ಲಿ ಬೇಕಾರತ್ತ ಧರ್ಮಾತ್ಮರಲ್ಲಿ ಧರ್ಮಾತ್ಮರಲ್ಲಿ ಅಗ್ರಗಣ್ಯನಾದ ಚಕ್ರವರ್ತಿಯೇ ಆಗುವ ಸೂರನಾದ ಕಲಿವೀರನೇ ನಿನ್ನ ಆಜ್ಞೆಯನ್ನು ಪರಿಪಾಲಿಸುತ್ತ ನಾನು ಸ್ಥಿರವಾಗಿ ಎಲ್ಲಿ ನೆಲೆಸಬೇಕು ಆ ಪ್ರದೇಶವನ್ನು ನಿರ್ದಿಷ್ಟವಾಗಿ ಹೇಳುವಂತನಾದ ರಾಜ ನಾಥ ಕಲ್ಪಬಹುದು ಆಗುವ ಸೂರನಾದ ಕಲಿವೀರನೇ ಎಲೆಯ ಪರೀಕ್ಷಿತ ನಿನ್ನಯ ಗುಣಕ್ಕೆ ಮೆಚ್ಚಿದೆ ಮೆಚ್ಚಲೇಬೇಕು ರಾಜ ಎಲೆಯ ಕಲಿವೀರನೇ ಎಲೆಯ ಅದಮ್ಮ ದುತ್ಯ ಮದ್ಯಪಾನ ಪರಶ್ರೀ ಸಂಘ ಕೊಲೆ ಈ 4 ಅಧರ್ಮಗಳಲ್ಲಿ ಎಲ್ಲಿಗೆ ನಡೆಯುವುದು ಅಲ್ಲಿ ನೀನು ನಲಸನಂತ ನಾಲ್ಕು ಕಂಡಿಗ ಕಲಿವೀರನೇ ಭಲೆ ಭಲೆ ಆಹೋ ನಾ ರಾಜಾದಿರಾಜನೇ ಆಹೋ ರಾಜನಾದ ಕಲಿವೀರನೇ ಈ 4 ಧರ್ಮಗಳಲ್ಲದ ಇನ್ನು ಬೇರೆ ಧರ್ಮ ಕ್ಷೇತ್ರಗಳನ್ನು ನೀಡಬೇಕೆಂದು ನಾನು ಬೇಡಿಕೊಳ್ಳುವೆ ಎನ್ನ ಮೇಲೆ ದಯವಿಟ್ಟು ಅಂತಃಕರಣವನ್ನು ಪಟ್ಟು ನಾನು ಹೇಳುವ ನುಡಿಗಳಿಗೆ ಒಡಂಬಟ್ಟು ಸಂತೈಸ ಅಭಿಮಾನನ ಕುಮಾರ ವೀರಾದಿ ವೀರ ಆಹೋ ಕಲಿಪುರುಷನೇ ಆಹೋ ಪರೀಕ್ಷಿತನ ಹಾಗಾದ್ರೆ ಕೇಳು ಅದೇನ ಚೆನ್ನಾಗಿ ಹೇಳು ಅನಕೃತಿಯಾದ ಕಾಮ ಹಿಂಸೆ ವೈರತ್ವ ಕುಡಕಲೆ ಈ ಅಧರ್ಮ ಚರಿತ್ರವನ್ನು ಪರಿಪಾಲಿಸು ಪರಿಪಾಲಿಸುತ್ತಾನೆ ರಾಜ ಆಹೋ ರಾಜ ಕಲಿವೀರನೇ ಆಹೋ ಪರೀಕ್ಷಿತನೇ ಆ ಚಂದ್ರ ಸೂರ್ಯ ಕೀರ್ತಿ ಇರೋವರಿಗೆ ನಿನ್ನ ಕೀರ್ತಿ ಹಬ್ಬಲಿ ಬಲೆ ಬಲೆ ರಾಜ ಆಹೋ ಕಲಿವೀರನೇ ಆಹೋ ಪರೀಕ್ಷಿತನೇ ಮಹಾಗರ್ವ ಎಂಬಂತೆ ಕೋಗಿದವರಿಗೆ ಕಲಿ ಎಂಬ ಪದಾರ್ಥವನ್ನು ತೋರಲು ನಿನ್ನಿಷ್ಟದಂತಾಗಲಿ ರಾಜ ಆಹೋ ಕಲಿವೀರನೇ ಆಹೋ ರಾಜ ಈ ಕಲಿ ಎಂಬ ಪದಾರ್ಥವನ್ನು ತೋರಲು ಈ ಕಲಿ ಎಂಬ ಪದಾರ್ಥವನ್ನು ತೋರಲು ನಿನ್ನ ಹೆಸರಿನಲ್ಲಿ ಈಗವು ನಡೆಯಲಿ ಕಂಡಿಗ ಕಲಿವೀರನೇ ಆಹೋ ರಾಜ ಆಹೋ ಕಲಿವೀರನೇ ಆಹೋ ರಾಜ ನಿನ್ನಿಷ್ಟದಂತಾಗಲಿ ಹೌದು ಬೋಳಿ ಬಳಿರ ಸಾರಥಿ ಸುಳ್ಳು ಕೊಲೆ ಮೋಸ ವಂಚನೆ ಶ್ರೀಸಂಗ ಮದ್ಯಪಾನ ಜೂಜಾಟ ಈ ಧರ್ಮ ಕ್ಷೇತ್ರಗಳಿಗೆ ಕಲಿವೀರನು ಇರುವ ಸ್ಥಳಕ್ಕೆ ಚೋಟಿಯಿಂದ ರಥವನ್ನು ಬಿಡುವಂತನಾಗಿ ಸಾರಥಿ ಅದು ಜಾಗೃತಿ ಕಲಿವೀರ ಗರ್ವವನ್ನು ನೆಗೆದಿಸಿದೆಯೇ ಈ ಧರ್ಮ ರಾಜ್ಯವನ್ನು ಪರಿಪಾಲಿಸುವುದಕ್ಕೆ ನಮ್ಮ ಹಸ್ತನಾವತಿ ಪಟ್ಟಣಕ್ಕೆ ರಥವನ್ನು ಬಿಡುವನಂತನಾಗ ಸಾರಥ್ಯ ಅತಿ ಜಾಗ್ರತೆ